ಹಾಯ್, ಇವತ್ತೊಂದು ವಾಟರ್ ರಿಸರ್ವರ್ಗೆ ಹೋಗೋಣ. ಅಲ್ಲಿ ಡಕ್ಸ್ ಆ್ಯಂಡ್ ಗೀಸ್ ಬಗ್ಗೆ ಸ್ವಲ್ಪ ನೋಡೋಣ. ಹಂಗೆ ಸಣ್ಣ ಸಣ್ಣ ಬರ್ಡ್ಸ್ ಸಿಗುತ್ತೆ, ಅದನ್ನು ನೋಡೋಣ. ಆದಮೇಲೆ ಇನ್ನೂ ಮುಂದೆ ಬೇರೆ ಕಡೆ ಹೋಗೋಣ, ಇಲ್ಲಾಂದರೆ ಅಲ್ಲಿಂದನೇ ವಾಪಸ್ ಬರೋಣ. ಅದ್ರ ನೇಮ್ ಡಿಸ್ಕ್ಲೋಸ್ ಮಾಡೋದು ಬೇಡ, ಅಲ್ಲೋದ್ಮೇಲೆ ನೋಡೋಣ. ಲೋಕಲ್ ಬಳ್ಳಾರಿಲಿರೋರಿಗೆ ಗೊತ್ತಾಗುತ್ತೆ ಅದು ಯಾವುದು ಅಂತ. ನೋಡೋಣ ಬನ್ನಿ. ಏನೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಬಂದೆ, ಡಕ್ಸ್ ಅಥವಾ ಗೀಸ್ ಸಿಗ್ಬೋದು ಇಲ್ಲಿ ಅಂತ. ಬಟ್ ಇಲ್ಲಿ ನೋಡಿದ್ರೆ ಏನೂ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡೋಣ. ಇಲ್ಲೇನು ಸಿಕ್ಕಿಲ್ಲ ಅಂದರೆ ಇದ್ರ ಹಿಂದ್ಗಡೆ ಇನ್ನೊಂದು ಜಾಗ ಇದೆ, ಅಲ್ಲೆಲ್ಲ ಚಿಕ್ಕ ಚಿಕ್ಕ ಬರ್ಡ್ಸ್ ಬರುತ್ತೆ, ಕಲರ್ಫುಲ್ ಬರ್ಡ್ಸು. ಅದ್ರದ್ದು ಪಿಕ್ಸ್ ಎತ್ಕೊಳಕ್ಕೆ ವೆಯ್ಟ್ ಮಾಡಿ ಬೇಜಾರಾಯಿತು. ಇದು ಹೇಳಿದ್ನಲ್ಲ, ಹಿಂದ್ಗಡೆ ಒಂದು ಹೋಗೋಣ ಅಂತ, ಬೇರೆ ಜಾಗಕ್ಕೆ ಹೋಗೋಣ ಬನ್ನಿ. ವೇರ್ ಎವರ್ ಯು ಗೋ ದ ನೆಟ್ವರ್ಕ್ ವಿಲ್ ಬಿ ಫಾಲೋ. ಎಲ್ಲಿದೆಯಾ? ಇಲ್ಲೂ ಬಂದೆ. ಇಲ್ಲಿ ಸಣ್ಣ ಸಣ್ಣ ಸ್ಪ್ಯಾರೋಸ್ ಇತ್ತು, ಅದನ್ನು ಫೋಟೋ ತೆಗಿಲಿಲ್ಲ, ಯಾಕೆಂದರೆ ಈಗಾಗಲೇ ತೆಗ್ದುಬಿಟ್ಟಿದ್ದೀನಿ ಅದ್ರ ಫೋಟೋಸು ಅದೆಲ್ಲ. ಸೊ ಮತ್ತೆ ಏನು ಮಾಡೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ಮೊನ್ನೆ ನನ್ನ ಗೆಳೆಯ ಚೆನ್ನ ಅಂತ ಅವ್ರು ಫೋನ್ ಮಾಡಿದರು. ಒಂದು ಜಾಗ ಇದೆ ಬ್ರೋ, ಇಲ್ಲಿ ಬಾ ಬ್ರೋ, ಚೆನ್ನಾಗಿದೆ, ಇಲ್ಲಿ ಬರ್ಡ್ಸ್ ಬರುತ್ತೆ, ನಿನಗೆ ಹೆಲ್ಪ್ ಆಗ್ಬೋದು ಅಂತ. ಸೊ ಅದಕ್ಕೆ ನೆನಪಾಯಿತು, ಅವ್ರಿಗೆ ಫೋನ್ ಮಾಡಿದೆ. ಅದೇ ಬರ್ತಾಯಿದ್ದೀನಿ ಬ್ರೋ, ಒಂದು 10 ನಿಮಿಷ ಅಂತಂದರು. ಸೊ ನಾನು ಇಲ್ಲಿಂದ ಹೋಗೋಷ್ಟೊತ್ತಿಗೆ ಅಷ್ಟು ಟೈಮ್ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಮೀಟ್ ಆಗೋಣ, ನೋಡೋಣ ಅಲ್ಲೇನೇನು ಸಿಗುತ್ತೆ ಅಂತ. ಹುಡುಕಿದ್ರೆ ದೇವರೇ ಸಿಗ್ತಾನಂತೆ.
ಪಕ್ಷಿಗಳು ಸಿಗಲ್ವಾ? ಇವರೇ ಚೆನ್ನ ಅಂದರೆ ಇವರು ಆರ್ಟ್ನ ಚೂಸ್ ಮಾಡಿಲ್ಲ, ಆರ್ಟೇ ಇವ್ರನ್ನ ಚೂಸ್ ಮಾಡಿರೋದು. ಇವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಒಂದ್ಸತಿ ನಿಮಗೆ ಆ ಗ್ಯಾಲರಿ ಕರ್ಕೊಂಡು ಹೋಗ್ತೀನಿ, ನೋಡಿ. ಯು ವಿಲ್ ಗೆಟ್ ಅಮೇಜ್ಡ್. ಒಬ್ಬ ಮನುಷ್ಯನಿಗೆ ಎಷ್ಟು ಪೇಷನ್ಸ್ ಇರ್ಬೋದು ಅನ್ನೋದಕ್ಕೆ ಇವರೊಂದು ದೊಡ್ಡ ಎಕ್ಸಾಂಪಲು. ನಿಮಗೆ ತೋರಿಸ್ತೀನಿ. ಇವರೇ ಫೋನ್ ಮಾಡಿದ್ದು ನನಗೆ, ಬನ್ನಿ ಇಲ್ಲಿ ಒಳ್ಳೆ ಪ್ಲೇಸ್ ಇದೆ ಅಂತ. ನಿಜ ನಾನು ನೋಡ್ಬಿಟ್ಟು ಶಾಕ್ ಆದೆ. ಸಖತ್ ಪ್ಲೇಸ್ ಮಾತ್ರ. ಇನ್ನೂ ಫೋಟೋಸು ಅದೆಲ್ಲ ತೆಗ್ದಿಲ್ಲ. ಈಗೆಲ್ಲ ಸೆಟಪ್ ಮಾಡ್ಕೊಂಡು ಕುತ್ಕೊಂಡು ತೆಗಿತೀವಿ, ಸ್ಟಾರ್ಟ್ ಮಾಡ್ತೀವಿ. ಆಗಮಿಸಿರುವಂತಹ ನರೇಶ್ ಮತ್ತೆ ವಿಶ್ವ. ಸಾಕಾಯ್ತು ಕೂತು ಐ ಜಸ್ಟ್ ಎಕ್ಸಾಸ್ಟೆಡ್. ಸೊ ಇವತ್ತಿಗೆ